ಸ್ವಾಗತ, ಶುಭ ಸ್ವಾಗತ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ BA ಕಿಚನ್ಗೆ ಸುಸ್ವಾಗತ. ಇಂದು ಒಂದು ಆರೋಗ್ಯಕರವಾದ ಮನೆಮದ್ದಿನೊಂದಿಗೆ ನಿಮ್ಮ ಮುಂದಿದ್ದೇನೆ. ಮನೆಮದ್ದು ತಿಳಿಸುವುದಕ್ಕಿಂತ ಮುಂಚೆ ಈ ಒಂದು ಎಲೆಯ ಉಪಯೋಗವೇನು ಎಂದು ಹೇಳುತ್ತೇನೆ. ಈ ವೀಳ್ಯದೆಲೆಯು ನಮ್ಮ ಜೀವನದ ಹಸಿರು ಬಂಗಾರವಾಗಿದೆ. ಈ ಒಂದು ಎಲೆಯ ಉಪಯುಕ್ತತೆ ಅನೇಕ ಇರುವುದರಿಂದ ಈ ಎಲೆಗಳನ್ನು ನಮ್ಮ ಹಿರಿಯರು ಪ್ರತಿನಿತ್ಯ ಊಟದ ನಂತರ ಬಳಸುತ್ತಿದ್ದರು. ಇದರಿಂದ ಜೀರ್ಣಕ್ರಿಯೆಯು ಸರಾಗವಾಗಿ ಆಗುತ್ತಿತ್ತು. ಆದರೆ ನಾವು ಈಗ ಆ ಪದ್ಧತಿಯನ್ನು ಬಿಟ್ಟು ಅನೇಕ ರೋಗಗಳಿಗೆ ದಾರಿ ಮಾಡಿಕೊಟ್ಟಿದ್ದೇವೆ. ಭಾರತೀಯರು ಈ ಒಂದು ವೀಳ್ಯದೆಲೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡುತ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಇದು ಪೂಜ್ಯನೀಯ ಭಾವದಿಂದ ಪ್ರತಿಯೊಂದು ಹಬ್ಬಗಳಲ್ಲಿ, ಮದುವೆಗಳಲ್ಲಿ, ಸಮಾರಂಭಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಅಷ್ಟೇ ಅಲ್ಲದೆ ದೇವರ ಪೂಜೆಗೆ ಇದು ಬೇಕೇ ಬೇಕಾಗುತ್ತದೆ. ಇಂತಹ ಪವಿತ್ರವಾದ ಹಸಿರು ಬಂಗಾರವನ್ನು ನಾವು ತೆಗೆದುಕೊಳ್ಳುವುದರಲ್ಲಿ ಹಿಂದೇಟು ಹಾಕುತ್ತಿದ್ದೇವೆ. ಈ ವೀಳ್ಯದೆಲೆ ಆಯುರ್ವೇದ ಹಾಗೂ ಕೆಲವೊಂದು ವೈದ್ಯಕೀಯ ಪದ್ಧತಿಗಳಲ್ಲಿ ಔಷಧೀಯ ರೂಪದಲ್ಲಿ ಬಳಸಲಾಗುತ್ತದೆ. ಇದರಲ್ಲಿ ಇರುವಂತಹ ಕೆಲವೊಂದು ಅಂಶಗಳು ಕ್ಯಾನ್ಸರ್, ಮಧುಮೇಹ ಮತ್ತು ಕೆಲವೊಂದು ಸೋಂಕುಗಳನ್ನು ನಿವಾರಣೆ ಮಾಡುವುದು ಎಂದು ಪರಿಗಣಿಸಲಾಗುವುದು. ಅಷ್ಟೇ ಅಲ್ಲದೆ ಆಯುರ್ವೇದದ ಪ್ರಕಾರ ತಲೆನೋವು, ತುರಿಕೆ, ಗಾಯ, ಮಲಬದ್ಧತೆ ಮತ್ತು ಕೆಮ್ಮು, ನೆಗಡಿ ಮತ್ತು ಹೊಟ್ಟೆ ಉಬ್ಬರಕ್ಕೆ ಇದು ರಾಮಬಾಣವಾಗಿದೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಇರುತ್ತದೆ ಮತ್ತು ಶಿಲೀಂಧ್ರ ವಿರೋಧಿ ಗುಣಗಳನ್ನು ಹೊಂದಿರುವ ವೀಳ್ಯದೆಲೆಯ ಹಲವಾರು ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುವುದು, ಹಲ್ಲಿನ ಆರೋಗ್ಯವನ್ನು ಕಾಪಾಡುವುದು, ಗಾಯ ಗುಣಪಡಿಸುವುದು ಮತ್ತು ಮಧುಮೇಹ ನಿಯಂತ್ರಣದಲ್ಲಿ ಇದರ ಪಾತ್ರ ಅತ್ಯಂತ ಮುಖ್ಯವಾಗಿದೆ. ವೀಳ್ಯದೆಲೆಯನ್ನು ಮಧುಮೇಹಿ ವಿರೋಧಿಯಾಗಿರುವಂತಹ ಟ್ಯಾನಿನ್ ಎನ್ನುವ ಅಂಶವಿದೆ. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಗ್ಲೂಕೋಸ್ ಹೀರುವಿಕೆಯನ್ನು ಪ್ರತಿಬಂಧಿಸುವ ಮೂಲಕ ವೀಳ್ಯದೆಲೆಯು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ತಗ್ಗಿಸುವುದು. ಇದರಲ್ಲಿರುವ ಆರೋಗ್ಯಕರವಾದ ಅಂಶಗಳು ಎಂದರೆ ಅಯೋಡಿನ್, ವಿಟಮಿನ್ ಎ, ವಿಟಮಿನ್ B1, ವಿಟಮಿನ್ B2 ಹಾಗೂ ನಿಕೋಟಿನಿಕ್ ಆಮ್ಲ ಇರುತ್ತದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಚಾವಿಕಾಲ್, ಬೀಟಲ್ಫಿನಾಲ್, ಯುಗೆನಾಲ್, ಟೆರಾಪಿನ್ ಮತ್ತು ಕ್ಯಾಂಪಿನ್ ಎನ್ನುವ ಅಂಶಗಳು ಇರುತ್ತವೆ. ಈ ಎಲ್ಲ ಅಂಶಗಳನ್ನು ಒಳಗೊಂಡ ಈ ಒಂದು ವೀಳ್ಯದೆಲೆಯು ಕ್ಯಾನ್ಸರಿಗೆ ಒಂದು ಉತ್ತಮವಾದ ಔಷಧಿಯಾಗಿದೆ. ಅಷ್ಟೇ ಅಲ್ಲದೆ ಮಧುಮೇಹಿಗಳಿಗೆ ಒಂದು ಒಳ್ಳೆಯ ಶುಭ ಸೂಚಕವಾಗಿದೆ ಹಾಗೂ ಕೆಮ್ಮು, ನೆಗಡಿ, ತಲೆನೋವು ಮತ್ತು ಗಾಯಗಳನ್ನು ಮಾಯ ಮಾಡುವ ಒಂದು ಗುಣವನ್ನು ಹೊಂದಿದೆ. ಅದಕ್ಕಾಗಿ ಪ್ರತಿನಿತ್ಯ ಒಂದು ಎಲೆಯನ್ನು ಬಳಸಿ ಆರೋಗ್ಯವಂತರಾಗಿರಿ. ಈಗ ಇದಕ್ಕೆಲ್ಲ ಉತ್ತಮವಾದ ಒಂದು ಮನೆ ಔಷಧವನ್ನು ತಿಳಿಸುತ್ತಿದ್ದೇನೆ. ಮೊದಲು ಚೆನ್ನಾಗಿ ತೊಳೆದಿಟ್ಟುಕೊಂಡ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರ ತೊಟ್ಟನ್ನು ಮುರಿದು ಈಗ ಅದಕ್ಕೆ 1 ಟೀ ಚಮಚದಷ್ಟು ಓಮದ ಕಾಳು ಹಾಗೂ 1 ಟೀ ಚಮಚದಷ್ಟು ಜೇನುತುಪ್ಪವನ್ನು ಹಾಕಿ ನಂತರ ಇದನ್ನು ಚೆನ್ನಾಗಿ ಮಡಿಸಿಕೊಂಡು ಒಂದು ಲವಂಗವನ್ನು ತೆಗೆದುಕೊಳ್ಳಿ. ಲವಂಗವನ್ನು ತೆಗೆದುಕೊಂಡು ಅದರ ಮೇಲಿನ ತೊಟ್ಟು ತೆಗೆದು ಈ ಒಂದು ಎಲೆಗೆ ಚುಚ್ಚಿ ಈಗ ಇದನ್ನು ಬಾಯಿಯಲ್ಲಿ ಹಾಕಿಕೊಂಡು ಚೆನ್ನಾಗಿ ಜಗಿಯಬೇಕು. ಜಗಿದಾಗ ಬಂದ ರಸವು ನಿಮ್ಮ ಗಂಟಲಿನ ಭಾಗದಲ್ಲಿ ಹರಿದು ಅಲ್ಲಿರುವ ಕಫ ಕಡಿಮೆಯಾಗುತ್ತದೆ, ಶ್ವಾಸಕೋಶ ಸಂಬಂಧಿ ರೋಗಗಳು ಕಡಿಮೆಯಾಗುತ್ತವೆ ಹಾಗೂ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತದೆ. ನೀವು ಮಧುಮೇಹಿಗಳಾಗಿದ್ದರೆ ಜೇನುತುಪ್ಪವನ್ನು ಸ್ಕಿಪ್ ಮಾಡಬಹುದು. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರುವೆ. ಧನ್ಯವಾದಗಳು.